ಎಲ್ಲ ಹಿಂದೂ ಬಾಂಧವರುಗಳಲ್ಲಿ ಈ ಸಾಲು ಸಾಲಾಗಿ ಪ್ರಯಾಗ್ರಾಜಿನ ಕುಂಭಮೇಳ ಆಯಿತು, ತದನಂತರ ಶಿವರಾತ್ರಿ ಆಯಿತು. ಇವಾಗ ಈ ಒಂದು ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಈ ಕೊನೆಯ ಹಬ್ಬ ಇದು ಹೋಳಿ ಹಬ್ಬ. ಈ ಹೋಳಿ ಹಬ್ಬ ಆದಮೇಲೆ ನಮ್ಮದು ಹೊಸ ಯುಗ ಅಂದರೆ ಹೊಸ ವರ್ಷ ಆರಂಭವಾಗುತ್ತೆ. ಸೊ ಹಾಗಾಗಿ ಈ ಹೋಳಿ ಹಬ್ಬ ಎಲ್ಲ ಕೆಟ್ಟದ್ದನ್ನು ಯಾವ ರೀತಿ ನಿನ್ನೆ ದಿನ ನಾವು ಯಾವ ರೀತಿ ಕಾಮದಾನ ಮಾಡಿದ್ದೀವಿ, ಅದೇ ರೀತಿ ಎಲ್ಲ ಕೆಟ್ಟದ್ದು ಸುಟ್ಟು ಹೋಗಿ ಮುಂದಿನ ಬರುವ ಒಂದು ಹಿಂದೂ ಪಂಚಾಂಗದ ಪ್ರಕಾರ ಹೊಸ ವರ್ಷ ಆರಂಭವಾಗ್ತಿದ್ದಂತೆ ಎಲ್ಲರ ಬಾಳಲ್ಲಿನೂ ಆ ದೇವರು ಸುಖ ಶಾಂತಿ ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ಕೊಂಡಂತೇಳಿ ಎಲ್ಲ ಹಿಂದೂ ಬಾಂಧವರಿಗೆ ಮತ್ತೊಮ್ಮೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಎಲ್ಲರಿಗೂ. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಣ್ಣ ಬಣ್ಣದ ರಂಗಿನಿಂದ ಅವರ ಕುಟುಂಬದಲ್ಲಿ ಸಹ ಹೋಳಿ ಹಬ್ಬ ನಂತರ ಎಲ್ಲರಿಗೆ ಅವರ ಕುಟುಂಬದಲ್ಲಿ ಐಶ್ವರ್ಯ ಕೊಟ್ಟು ಆ ದೇವ್ರು ಕಾಪಾಡಲಿ ಅಂತ ಎಲ್ಲರಿಗೂ ಹೇಳಲಿಕ್ಕೆ ಮುಗಿಸ್ತೀನಿ. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಮಸ್ಕಾರ. ಎಲ್ಲ ಗೋವಾ ಕನ್ನಡಿಗರಿಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸರ್. ಎಲ್ಲ ಗೋವಾ ಕನ್ನಡಿಗರಿಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಜೈ ಹೋಲಿ. ಸಮಸ್ತ ಹಿಂದೂ ಬಾಂಧವರಿಗೆ ಹೋಳಿ ಹಬ್ಬದ ಶುಭಾಶಯಗಳು. ಗೋರ್ಮಾಡಿ ಹಬ್ಬ ಹೋಳಿ ಹಬ್ಬರ ಶೇನು ಜಯಕಾರ ಶೇನು ಹೋಳಿ ಖುಷಿತಿ ಕರೀತದ ಇದು ಕನ್ನ ಬಿ ಹೈದ್ರಿ ಹೇಳೋಕೆ ಮಾರೆ. ಜೈ ಹೋಲಿ. ಶಿವಾನಂದ ಅವರೇ ನಮಸ್ಕಾರ. ಹಿಂದೂ ಸಂಪ್ರದಾಯದ ಪ್ರಕಾರ ನಿನ್ನೆಯ ರಾತ್ರಿ ದಿನ ಹೋಳಿಕಾ ದಹನ ಅಂದರೆ ಕಾಮದಹನ ಮಾಡುವ ಮೂಲಕ ಕೆಟ್ಟದ್ದನ್ನು ಆ ಒಂದು ಅಗ್ನಿಯಲ್ಲಿ ಹಾಕಿ ಸುಡುವ ಮೂಲಕ ಕೆಟ್ಟದ್ದು ದೂರ ಹೋಗಲಿ, ಒಳ್ಳೆಯದು ಹತ್ತಿರ ಬರಲಿ ಅಂತೇಳಿ ಮುಂದಿನ ಇದು ಹಿಂದೂ ಸಂಪ್ರದಾಯದ ಪ್ರಕಾರ ಹಿಂದೂ ಪಂಚಾಂಗದ ಪ್ರಕಾರ ಕೊನೆಯ ಹಬ್ಬ. ಹಿಂದೂ ಪಂಚಾಂಗ ವಾರ್ಷಿಕದಲ್ಲಿ ಇದು ಕೊನೆಯ ಹಬ್ಬ. ಮುಂಬರುವುದು ಯುಗಾದಿ, ಅದು ಹಿಂದೂ ಸಂಪ್ರದಾಯ ಪ್ರಕಾರ ಹೊಸ ಹಬ್ಬ, ಹೊಸ ವರ್ಷ. ಈ ಒಂದು ಕೊನೆಯ ಹಬ್ಬದ ಮೂಲಕ ಎಲ್ಲವೂ ಈ ಒಂದು ಕಾಮದಾನದ ಮೂಲಕ ಎಲ್ಲವೂ ಆ ಒಂದು ಅಗ್ನಿಯಲ್ಲಿ ಸುಟ್ಟು ಹೋಗಲಿ, ಒಳ್ಳೆಯದು ಆರಂಭ ಆಗಲಿ ಅಂತೇಳಿ ಒಂದು ಶುಭ ಸಂದೇಶವನ್ನು ಕೋರುತ್ತಾ ಸಮಸ್ತ ಗೋವಾ ಕನ್ನಡಿಗರಿಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹೋಳಿ ಹಬ್ಬ ಅಂದ್ರೆ ಇದು ಈ ವರ್ಷದ ಕೊನೆಯ ಹಬ್ಬ. ನಿನ್ನೆಯ ದಿವಸ ಕಾಮಣ್ಣವನ್ನು ಸುಟ್ಟು ಆದ ವರ್ಷ ಆದಂಥ ಘಟನೆಗಳು ನಮ್ಮ ಕೆಟ್ಟ ಗಳಿಗೆಯನ್ನು ಎಲ್ಲ ಸುಟ್ಟು ಹಾಕಿ ಈ ಮುಂದಿನ ಯುಗಾದಿ ಬರುವುದರ ಸಲುವಾಗಿ ಒಂದು ಹೊಸ ಚೈತನ್ಯವನ್ನು ತರಲಿ ನಮ್ಮ ಗೋವಾ ಕನ್ನಡಿಗರಿಗೆ. ಅದೇ ಥರ ನಮ್ಮ ಗೋವಾ ಕನ್ನಡಿಗರು ಭಾಳ ಅತ್ಯುತ್ತಮವಾಗಿ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಈ ಹೋಳಿ ಹಬ್ಬದ ಒಂದು ಶುಭಾಶಯವನ್ನು ಕೋರುತ್ತಾ ಈ ನಮ್ಮ ಕನ್ನಡಿಗರು ಈ ಹಬ್ಬವನ್ನು ಭಾಳ ಅತ್ಯುತ್ತಮವಾಗಿ ಆಚರಣೆ ಮಾಡಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.